ಏನು ಗೊತ್ತೇ? ಹೊಡೆದು ಆಳುವ ನೀತಿ, ಯಾರಿಂದಲೂ ಯಾರನ್ನು ಒಡಿಸಿ ಸುಖ ಪಡೆದ ಸುನೀಲ ಸಾಮ್ರಾಟ್ ಚೋರ. ಹಾಯ್ ಬನ್ನು, ನಿಮಗಿಂತ ಮುಂಚೆನೆ ಹೇಳ್ತಾ ಇದ್ದೀನಿ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಓ ಪ್ರೇಮ, ನಿನಗಿಂತ ಮೊದಲೇ ನಾ ಹೇಳಿರುವೆ ನನ್ನ ಪ್ರೀತಿ ದೇವತೆಗೆ ಹೊಸ ವರ್ಷದ ಶುಭಾಶಯಗಳನ್ನು. ಹೇಳಿದ್ರ? ಯಾವಾಗ ಹೇಳಿದ್ರಿ, ಎಲ್ಲಿ ಹೇಳಿದ್ರಿ? ಸುಳ್ಳು ಹೇಳ್ತಾ ಇದ್ದೀರ ನೀವು. ಸುಳ್ಳು ಯಾಕೆ ಹೇಳಲಿ ಪ್ರೇಮ? ನನ್ನ ಹೃದಯದಲ್ಲಿರುವ ನನ್ನ ಹೃದಯದ ಬಡಿತನ, ನನ್ನ ಹೃದಯದಲ್ಲಿರುವ ನಿನ್ನ ಸಿರಿರಾಣಿಗೆ ಶುಭಾಶಯ ಹೇಳಿದ ನಂತರವೇ ನಾನು ಕ್ರಿಕೆಟ್ ಪ್ರಾಕ್ಟೀಸ್ ಶುರು ಮಾಡಿದ್ದು. ನಿಜಕ್ಕೂ ನೀವು ತುಂಬಾ ಬುದ್ಧಿವಂತರು. ಗುಡಿಯಲ್ಲಿರೋ ಕಾಣದೇ ಇರೋ ದೇವರನ್ನ ಪೂಜೆ ಮಾಡೋದಕ್ಕಿಂತ ಹೃದಯದಲ್ಲಿರೋ ದೇವರನ್ನ ಪೂಜೆ ಮಾಡುವ ಅಂತ ಹೇಳ್ತಾ ಇದ್ರಲ್ಲ, ನಿಜಕ್ಕೂ ನೀವು ಪ್ರತಿಭಾವಂತರು. ನಿಮ್ಮಂತವರು ಕೋಟಿಗೊಬ್ಬರೇ ಸರಿ. ಪ್ರೇಮ, ಕೋಟಿ ಕೋಟಿ ಜನರ ಪ್ರೀತಿ ಗೆದ್ದಿರೋ ಈ ಕ್ರಿಕೆಟ್ ಆಟಗಾರನಿಗೆ ಪ್ರೀತಿ ಅಮೃತ ಪಾನ ಉಳಿಸಿದ ನೀನೇ ನಿಜಕ್ಕೂ ಅಸಾಮಾನ್ಯ ಬುದ್ಧಿವಂತೆ. ನೀ ನನ್ನ ಒಳಗಾಗಿನಿಂದ ಮಾಯವಾಗಿದೆ ನನ್ನ ಎದೆಯಾಳದಲ್ಲಿ ಅಡಗಿದ್ದ ಸಾವಿರಾರು ಚಿಂತೆಗಳು. ಹೌದು, ಸಂತಸ ಅರಳು ಬಾರಿಸ್ತಾನೆ. ಅದರಂತೆ ಈ ಹೊಸ ವರ್ಷದ ದಿನ ನಿಮಗಾಗಿ ಬರೆದಿರುವೆ ನಾನೊಂದು ಪ್ರೀತಿಯ ಕವನವನ್ನ. ಏನು, ನೀನು ಕವನ ಬರೆದಿರುವೆಯಾ? ಆ ನಿನ್ನ ಕವನ ಈ ನನ್ನ ಕಣ್ಗಳಿಂದ ನೋಡುವುದರ ಮುನ್ನ ಒಮ್ಮೆ ಕೇಳಿದರೆ ಚೆನ್ನ. ಪ್ಲೀಸ್ ಆಡುವೆಯೇ ಚೆನ್ನ? ಸಾಕ್ಷಿ
ನಾನು ಕವನವನ್ನ ಹೇಳಿದಿಲ್ಲಪ್ಪ, ಅದನ್ನ ಕೇಳಿ ನೀವು ತುಂಬಾನೇ ಹಾಸ್ಯ ಮಾಡ್ತೀರಾ. ಎಲ್ಲಿಯಾದ್ರೂ ಉಂಟ ಪ್ರೇಮ? ಕೋಗಿಲೆಯನ್ನೇ ನಾಚಿಸುವಂತಿದೆ ನಿನ್ನ ಕಂಠ. ಹಾಸ್ಯ ಕೀಡು ಮಾಡುವ ಬಂಟರು ಯಾರಾದರೂ ಈ ಭೂಮಿಯಲ್ಲಿದ್ದರೆ ನಾ ಮುರಿಯುವೆ ಅವರ ಸೊಂಟ. ಎಷ್ಟೇ ಆಗಲಿ ನೀವು ಪ್ರಾಸ ಪ್ರಿಯರಲ್ಲವೇ? ನೀವು ಹಾಡು ಎಂದಾಗ ಹಾಡುವ ಕೋಗಿಲೆ ನಾನು, ನೀನು ಆಡು ಅಂದಾಗ ಹೇಳು ಅಂದಾಗ ನಾನು ಆಡದಿರಲು ಸಾಧ್ಯವೇ? ನೀವು ಮಾತಂತೆಯೇ ಆಗಲಿ. ಹಾಗಿದ್ದಲ್ಲಿ ಹಾಡು ಪ್ರೇಮ, ನಿನ್ನ ಹಾಡು ಕೇಳಲಿದೆ ಕಾದಿವೆ ಈ ವನದ ಹಕ್ಕಿ ಪಕ್ಷಿಗಳನ್ನು. ಓ ನನ್ನ ಪ್ರಿಯತಮ ಮನೋಜ, ಈ ನನ್ನ ಬಾಳಿಗೆ ನೀನೇ ಹುಣ್ಣಿಮೆ ಚಂದ್ರ. ನೀನು ಬಂದಾಗ ಈ ನನ್ನ ಪ್ರೀತಿಯು ನೈದಿಲೆಯಾಗಿ ನಲಿಯುವಳು, ಕುಣಿಯುವಳು. ಆದಷ್ಟು ಬೇಗ ಈ ನಿನ್ನ ಪ್ರೀತಿಯ ಮನವನ್ನ ಆದಷ್ಟು ಬೇಗ ಸೇರಿಸು ಓ ನನ್ನ ಪ್ರಿಯತಮ. ವಾವ್, ಎಷ್ಟೊಂದು ಸೊಗಸಾಗಿದೆ ಈ ಮಧುರ ಗೀತೆ. ಇವರ ರಾಗ ಮಾಧುರ್ಯಕ್ಕೆ ನಾ ಸೋತೆ ಪ್ರೇಮ, ನಾ ಸೋತೆ. ಆಹಾ, ಸೋತನೆಂದ್ರೆ ನಾನು ಸುಮ್ಮನೆ ಬಿಟ್ಬಿಡ್ತೀನ? ಈಗ ನನಗೊಂದು ಕವನವನ್ನ ಹೇಳ್ಬೇಕು. ಆ ಕವನವನ್ನ ಕೇಳಿ ನನ್ನ ಮನಸ್ಸು ಚೈತನ್ಯಗೊಳ್ಬೇಕು. ಹಾಡಿ. ನಾನು ಕವನ ಹಾಡಬೇಕಾ? ಪೂರ್ವ ಸಿದ್ಧತೆ ಇಲ್ಲದ ಕವನ ನಾನು ಹೇಗೆ ಹಾಡಲಿ? ನಿಂತ ಜಾಗದಲ್ಲಿ ಕವನಗಳ ಸಾಹಿತ್ಯವನ್ನ ಸುರಿಸೋದ್ರಲ್ಲಿ ನೀವು ಎಕ್ಸ್ಪೋರ್ಟ್ ಅನ್ನೋದು ನನಗೆ ಬಹಳ ಚೆನ್ನಾಗಿ ಗೊತ್ತು. ಪ್ಲೀಸ್ ಹಾಡಿಪ್ಪ. ಏನ್ ಮಾಡಕ್ಕಾಗುತ್ತೆ? ನೀನು ಕೇಳಿದ ಮೇಲೆ ನಾನು ಹಾಡಬೇಕು. ಬಟ್ ನೀನು ಮಾತ್ರ ಕೋಪ ಮಾಡಿಕೊಳ್ಳಬಾರದು. ಕೋಪನ? ನನ್ನ ಬಾಳನ ಬೆಳಗುವ ಪ್ರತಿರೂಪ ನೀನು, ನನ್ನ ಬಾಳನ ಬೆಳಗುವ ದೀಪ ನೀನು. ನನ್ನ ಮೇಲೆ ನಾನು ಕೋಪ ಮಾಡ್ಕೊಳ್ಳೋದಕ್ಕೆ ಸಾಧ್ಯನಾ? ಹಾಡಿ ಪ್ಲೀಸ್. ಹಾಡುವೆ ರತಿ ರೂಪದ ನನ್ನ ಒಲವಿನ ಚೆಲುವೆ ಹಾಡುವೆ. ನಿನಗಾಗಿ ಹೇಳೇಳು ಜನ್ಮದಲ್ಲೂ ಕಾದಿರುವೆ. ನೀ ಬಂದಾಗ ಒಪ್ಪಿಸುವೆ ಸಿಹಿ ಮುತ್ತಿನ ಒಡವೆ. ನಾ ನಿನಗೆ ಬಿಗಿದಪ್ಪಿಗೆ ಕೊಡುವೆ. ನನ್ನಿಂದ ನೀನು ಸುಂದರ ಸುನೋರ್ವ ಪಡೆವೆ. ಇದು ನಾ ಕೇಳಿದ ಕ್ಷಣ, ನೀ ಕೇಳಿದ ಕ್ಷಣ ನಾ ರಚಿಸಿ ಆಡಿದ ಕವನ ಹೇಗಿದೆ ಚಿನ್ನ? ವಾವ್, ಸೂಪರ್ ಆಗಿದೆ ನೋಡಿ. ನಿಮ್ಮ ಸಾಹಿತ್ಯವನ್ನ ಕೇಳ್ತಾ ಇದ್ರೆ ಆದಷ್ಟು ಬೇಗ ನೀವೀಗೆ ನನ್ನೊಂದಿಗೆ ಪೂರ್ಣಗೊಳಿಸಬಾರದು? ನಾವಿಬ್ರು ಸೇರಿ ಮಾಡಬೇಕಾಗಿರೋ ಸಂಸಾರವನ್ನ ಸಂಸಾರ ಮಾಡವೇನು ದೂರವಿಲ್ಲ ನನ್ನಲ್ಲೇ. ಕೆಲವೇ ದಿನಗಳಲ್ಲಿ ಮುಡಿಸುವೆ ಮಡಿಚೆಂದ ಬಂದೆ. ನನ್ನ ಬಾಲ್ಯ ನಂಬಿಕೆ, ನಿನ್ನ ಮೇಲಿನ ಪ್ರೀತಿಗೆ ನಾ ಕೊಡುವೆ ಪ್ರೇಮದ ಕಾಣಿಕೆ. ಓಹೋ, ಪ್ರೇಮದ ಕಾಣಿಕೆ ನಾನು ಕೊಡ್ತೀನಿ ಅಂದ್ರು ಯಾರಾದ್ರೂ ಬೇಡ ಅನ್ನೋದಕ್ಕೆ ಸಾಧ್ಯನಾ? ಎಲ್ಲಿ ಕೊಡಿ ಮತ್ತೆ ನೋಡೋಣ. ಈಗ ಕಣ್ತೆರೆದು ನೋಡೆನ್ನ ರಾಣಿ, ನನ್ನ ಹೃದಯ ಗೆದ್ದ ಮಂದಾಕಿನಿ. ವಾವ್, ತುಂಬಾ ಚೆನ್ನಾಗಿದೆ. ಇದೇನು ಮನೋಜ್, ನಿಮ್ಮ ಮುಖವನ್ನೇ ಹೋಲುವಂತ ಡಾಲರ್ನ ನನಗೆ ಕೊಟ್ಟಿದ್ದೀರಾ? ಅಕಸ್ಮಾತ್ ಇದನ್ನೇನಾದ್ರೂ ನಮ್ಮ ಅಣ್ಣ ನೋಡ್ಬಿಟ್ರೆ ನಮ್ಮಿಬ್ಬರ ಪ್ರೀತಿಗೆ ತುಂಬಾನೇ ತೊಂದರೆ ಆಗುತ್ತೆ. ಅದಕ್ಕೆ ನನ್ನ ಹೃದಯ ಎನ್ನುವ ಈ ಮಂದಿರದಲ್ಲಿ ಸದಾ ಕಾಲ ಇದನ್ನ ಇಟ್ಟು ಹಗಲು ರಾತ್ರಿ ಎನ್ನದೆ ನಿಮ್ಮನ್ನ ಪೂಜೆ ಸಲ್ಲಿಸ್ತೇನೆ, ಸರಿನಾ? ಓಕೆ, ಹಾಗೆ ಮಾಡು. ಬೇಡ ಅಂದವರು ಯಾರು? ನೋಡಿ, ನೀವು
ನೀವು ನನಗೆ ತಿಳಿಸದೆ ಪ್ರೇಮದ ಕಾಣಿಕೆಯನ್ನು ಕೊಟ್ಟಿದ್ದೀರಾ, ಆದ್ರೆ ನಿಮಗೆ ನಾನು ತಿಳಿಸಿ ಪ್ರೇಮದ ಕಾಣಿಕೆಯನ್ನು ಕೊಡ್ತೀನಿ. ನಾನು ತಂದಿಲ್ಲ, ನೀವು ತಂದಿಲ್ಲ, ಸರಿ ಉಂಟಲ್ಲ? ನೋಡಿ, ನಿಮ್ಮ ಕೈಗಳಿಗೆ ನಾನು ಖಡ್ಗವನ್ನ ತೊಡಿಸ್ತಾ ಇದ್ದೀನಿ. ಆದರೆ ಏತಕ್ಕಾಗಿ ಗೊತ್ತಾ? ಮುಂದೆ ಬರುವ ನಿಮ್ಮ ಜಯದಲ್ಲಿ ವಿಜಯಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ಧನಲಕ್ಷ್ಮಿ ಇದರಿಂದ ನಿಮ್ಮ ಪಾಲಿಗೆ ಯಾವತ್ತೂ ಕೂಡ ಜಯಶಾಲಿಯಾಗಿ ಬರ್ತಾರೆ. ಪ್ರೇಮ, ಈ ಅನಾಥನ ಮೇಲೆ ಏಕೆ ಅಭಿಮಾನ? ಇಷ್ಟೊಂದು ದೊಡ್ಡ ಪ್ರಪಂಚದಲ್ಲಿ ನನಗಿರುವುದು ಎರಡೇ ಸ್ವತ್ತು. ಒಂದು ನೀನು, ಇನ್ನೊಂದು ಕ್ರಿಕೆಟ್. ಇವೆರಡನ್ನು ಚೆನ್ನಾಗಿ ನೋಡಿಕೊಳ್ಳುವುದೇ ನನ್ನ ಜವಾಬ್ದಾರಿ. ನೋಡಿ ಮನು, ಆ ಜವಾಬ್ದಾರಿ ಅನ್ನುವ ಕಷ್ಟದಲ್ಲಿ ನಾನು ನೀನು ಜೋಡಿ ಎತ್ತಿದಂತೆ ಏನೇ ಕಷ್ಟ ಬಂದರೂ ಅದನ್ನ ನಾನು ಬಳಸ್ತೀನಿ. ಪ್ರೇಮ, ಹೊಸ ವರ್ಷದ ಶುಭಾಶಯ ಹೇಳಬೇಕೆಂದು ನಿಮ್ಮ ಮನೆಯಲ್ಲಿ ಅಣ್ಣ ಕಾಯ್ತಿರಬಹುದು. ಹೊರಡೋಣವೇ? ಸರಿ, ಹಾಗಾದ್ರೆ ಬನ್ನಿ ಹೋಗೋಣ. ಹೋಗುವ ಮುನ್ನ
ಎಲ್ಲಿದ್ದೆ ಇಲ್ಲಿ ತನಕ ಎಲ್ಲಿಂದ ಬಂದೆ? ನಿನ್ನ